ಸುಸ್ಥಿರ ರಾಷ್ಟ್ರೀಯ ವಾರ್ತೆಗೆ ಸ್ವಾಗತ. ರಾಣಾ ಭೀಕರ ಈ ಚಂಡಮಾರುತಕ್ಕೆ 6 ಜನ ಬಲಿಯಾಗಿದ್ದಾರೆ. ವಿಶ್ವದ ದೊಡ್ಡಣ್ಣ ಕೂಡ ಜಲಪ್ರಳಯಕ್ಕೆ ಕಂಗಾಲಾಗಿ ಕುಳಿತಿದೆ. ಲಕ್ಷ ಲಕ್ಷ ಜನರು ನೆಲೆ ಕಳ್ಕೊಂಡು ದಿಕ್ಕು ಕಾಣದೆ ಕುತ್ಕೊಂಡಿದ್ದಾರೆ. ಅಗ್ನಿದೇವ ಜಗತ್ತನ್ನೇ ನಾಶ ಮಾಡಿಬಿಟ್ಟಾನ. ಬೂದಿ ನೋಡಿದ್ರೆ ನಡುಕ ಹುಟ್ಟುತ್ತೆ. 3 ಬಿಗ್ ಬ್ರೇಕಿಂಗ್. ಈ ರಸ್ತೆಗಳ ವಿಷಯದಲ್ಲಿ ಬಿಬಿಎಂಪಿ ಜನರಿಗೆ ನಿರಾಸೆಯನ್ನ ಮೂಡಿಸ್ತಾ ಮೂಗಿಗಿಂತ ಮೂಗುತಿ ಬಾರ ಎನ್ನುವಂತಾಗಿದೆ. ಈ ರಸ್ತೆಗಳ ವಿಚಾರದಲ್ಲಿ ಬಿಬಿಎಂಪಿ ಮಾಡಿರುವಂತದ್ದು ಟೆಂಡರ್ ಶೂ ರಸ್ತೆಗಳಿಗೆ ಕೋಟಿ ಕೋಟಿಯನ್ನ ಖರ್ಚು ಮಾಡಿದೆ ಬಿಬಿಎಂಪಿ. ಬೆಂಗಳೂರಿನಲ್ಲಿ ಇರುವಂತವರಿಗೆ ಗೊತ್ತಿದೆ ಟೆಂಡರ್ ಶ್ಯೂರ್ ಅನ್ನುವ ರಸ್ತೆಗಳು ಯಾವ ರೀತಿಯಾಗಿ ಯಾವ ಗುಣಮಟ್ಟದಲ್ಲಿ ಎಷ್ಟು ಉಪಕಾರಿಯಾಗಿದೆ ಅನ್ನೋದು ಬೆಂಗಳೂರಿಗರಿಗೆ ಚೆನ್ನಾಗಿ ಗೊತ್ತಿದೆ. ಕೋಟಿ ಕೋಟಿಯಷ್ಟು ಅದಕ್ಕೆ ಖರ್ಚನ್ನ ಕೂಡ ಮಾಡಲಾಗಿರುವಂತದ್ದು. ಯುರೋಪ್ ಮಾದರಿ ಹೆಸರಲ್ಲಿ ಹಣವನ್ನ ನುಂಗಿದಂತ ರಸ್ತೆಗಳು ಇವು. ಬಿಬಿಎಂಪಿ ನಿರ್ವಹಣೆಗೆ ಬಿಳಿಯಾನೆಯಂತಾಗಿದ್ದಾವೆ ಈ ರಸ್ತೆಗಳು. ಇಷ್ಟು ದುಬಾರಿ ರಸ್ತೆಗಳ ಅಗತ್ಯ ನಿಜಕ್ಕೂ ಕೂಡ ಬೆಂಗಳೂರಿಗೆ ಇತ್ತ ಅನ್ನುವ ಪ್ರಶ್ನೆ ಇದುವರೆಗೂ ಈ ಕ್ಷಣದವರೆಗೂ ಕೂಡ ಕಾಡ್ತಾ ಇರುವಂತದ್ದು. 1 ಕಿಲೋಮೀಟರ್ ಟಾರ್ ರಸ್ತೆಗೆ ಆಗುವಂತ ವೆಚ್ಚ ಹೆಚ್ಚಂದ್ರೆ 1 ಕೋಟಿ ಆಗುತ್ತೆ. ಇನ್ನು ಟೆಂಡರ್ ಶೂರ್ ರಸ್ತೆಗೆ ಪ್ರತಿ ಕಿಲೋಮೀಟರ್ಗೆ 12 ಕೋಟಿ ರೂಪಾಯಿ ಬೇಕು. 83.49 ಕಿಲೋಮೀಟರ್ ವಿಸ್ತೀರ್ಣದ 48 ರಸ್ತೆಗಳಿಗೆ 1096 ಕೋಟಿ ರೂಪಾಯಿಯನ್ನ ವ್ಯಯ ಮಾಡಲಾಗಿರುವಂತದ್ದು. ಇಲ್ಲಿ ದುಬಾರಿ ವೆಚ್ಚದ ಟೆಂಡರ್ ಶೂರ್ ರಸ್ತೆಗಳ ಬಗ್ಗೆ ಅಪಸ್ವರ ಕೂಡ ಕೇಳಿ ಬಂದಿತ್ತು. ಟೆಂಡರ್ ಶೂರ್ ಅನುಷ್ಠಾನದಲ್ಲಿ ಅಕ್ರಮದ ಆರೋಪ ಕೂಡ ಕೇಳಿ ಬಂದಿತ್ತು. ಟೆಂಡರ್ ಮೌಲ್ಯಕ್ಕಿಂತ 76% ಹೆಚ್ಚು ಖರ್ಚು ಮಾಡಿದಂತ ಆರೋಪ ಇಲ್ಲಿ ಕೇಳಿ ಬಂದಿದ್ದಂತದ್ದು. ಟೆಂಡರ್ ಶೂರ್ ರಸ್ತೆಗಳು ಬಳಕೆಗೆ ಯೋಗ್ಯವಾಗಿದೆಯಾ, ನಿಗದಿಯಾಗಿದ್ದಂತ ಸೌಲಭ್ಯಗಳು ಅಳವಡಿಕೆ ಆಗಿದ್ಯಾ, ಈ ಎಲ್ಲಾ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ರಸ್ತೆ ಮೇಲೆ ನಿಲ್ಲುತ್ತೆ ನೀರು, ಫುಟ್ಪಾತ್ ಮೇಲೂ ಕೂಡ ನೀರು ನಿಲ್ಲುತ್ತೆ. ಇಷ್ಟೆಲ್ಲ ಇಟ್ಕೊಂಡು ಯಾವ ಕಾರಣಕ್ಕೋಸ್ಕರ ಇವರು ಇಷ್ಟು ದೊಡ್ಡ ಮಟ್ಟದ ಯೋಜನೆಯನ್ನ ಕೈಗೆತ್ಕೊಂಡ್ರು ಅನ್ನುವ ಪ್ರಶ್ನೆಗೆ ಉತ್ತರ ಅಂದ್ರೆ ಫೈನಲಿ ಬರೋದು ದುಡ್ಡು ಹೊಡೆಯೋಕೆ ಮತ್ತೊಂದು ಯೋಜನೆ ಮಾಡ್ಕೊಂಡ್ರ ಅನ್ನೋದು. ಯುರೋಪ್ ಶೈಲಿಯ ಪಾದಚಾರಿ ಮಾರ್ಗಗಳನ್ನ ಮಾಡ್ತೀವಿ ಅಂತ ಹೇಳಿ ಇವರು ಹೊರಟಿರ್ತಕ್ಕಂಥದ್ದು. ಮಾಡ್ತಾ ಇರೋ ಯೋಜನೆ ಸರಿ ಇತ್ತಾದ್ರು, ಆದರೆ ಅದಕ್ಕೆ ಇವರು ಕೊಟ್ಟಂತ ಅಂದಾಜು ವೆಚ್ಚ ಇದೆಯಲ್ಲ, ಎಂಥವ್ರು ದಂಗುಬಡಿಸುವಂಥದ್ದು. ಪ್ರತಿ ಒಂದು ಕಿಲೋಮೀಟರ್ಗೆ ಸರಾಸರಿ 13 ಕೋಟಿ ರೂಪಾಯಿಗಳಷ್ಟು ಮೊತ್ತದಲ್ಲಿ ಟೆಂಡರ್ ಶೂ ರಸ್ತೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವರು ಈಗಾಗಲೇ ಚಾಲನೆ ಕೊಟ್ಟು ಅದರಲ್ಲಿ 60% ಈಗಾಗಲೇ ಅದನ್ನು ಮುಗಿಸಿದ್ದಾರೆ ಕೂಡ. 48 ರಸ್ತೆಗಳೇನಿದೆ, 48 ರಸ್ತೆಗಳ ಅಂದರೆ ಒಟ್ಟು ಉದ್ದ 83.49 ಕಿಲೋಮೀಟರ್, ಅಂದರೆ 83.5 ಕಿಲೋಮೀಟರ್ ಉದ್ದದ 48 ರಸ್ತೆಗಳನ್ನು ಟೆಂಡರ್ ಶೂ ಮಾದರಿಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಒಟ್ಟಾರೆ ಇವರು ಖರ್ಚು ಮಾಡಿರ್ತಕ್ಕಂಥದ್ದು 1096.8 ಕೋಟಿ. ದುಬಾರಿಯಲ್ಲ, ಯಾಕೆಂದರೆ ತಮ್ಗೆ ಈಗಾಗಲೇ ಹೇಳಿದೆ ನಾನು, ಎಲ್ಲ ಯುಟಿಲಿಟೀಸ್ಗಳನ್ನು ವಾಟರ್ ಸಪ್ಲೈ, UGD, ಬೆಸ್ಕಾಮ್, OFC, ಡಕ್ಸು, ಸ್ಟಾರಮೋಟರ್ ಡ್ರೈನು, ರಿಪ್ಲಿಕಾ ಇನ್ನೊಂದು ಕಡೆನೂ ನಾವು ಅದನ್ನೇ ಹಾಕ್ತೀವಿ. ಇದನ್ನು ಹಾಕುವಾಗ ನಮ್ಮ ಮೆಟೀರಿಯಲ್ ಕಾಸ್ಟೇ 70% ಆಗುತ್ತೆ ಅಂತ ಹೇಳಿದ್ದೀನಿ. ಆದ್ದರಿಂದ ರಸ್ತೆಗೆ ನಾವು ಕ್ಯಾರೇಜ್ ವೇಗೆ ಅಷ್ಟೊಂದು ಖರ್ಚು ಮಾಡ್ತಾ ಇಲ್ಲ ಆಸ್ಫಾಲ್ಟ್ ಮಾಡುವಾಗ, ಬರೀ ಒಂದು ರಿನಿವಲ್ ಲೇಯರ್ ಆಗ್ತೀವಿ. ಇದು ತಾವು ಒಟ್ಟಾರೆಯಾಗಿ ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಕನ್ವೆನ್ಷನಲ್ ಮೆಥಡ್ಗೂ ಇದಕ್ಕೂ ಸುಮಾರು 300-400% ಜಾಸ್ತಿ ಆದ್ರೂ ಸಹ ನಿಮಗೆ ನೀವು ಆಸ್ಫಾಲ್ಟ್ ಮಾಡಿದ್ರೆ ಪದೇ ಪದೇ 3-4 ವರ್ಷಗೆ ನೀವು ಒಂದೊಂದು ರಿನಿವಲ್ ಲೇಯರ್ನ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ಇಲ್ಲಿ ಟೆಂಡರ್ ಶ್ಯೂರ್ ಅನ್ನುವ ಕಾಮಗಾರಿ ಯೋಜನೆ ಏನಿದೆ ಬಿಬಿಎಂಪಿಗೆ ಮತ್ತೊಂದು ದುಡ್ಡು ಹೊಡೆಯೋದಕ್ಕೆ ಹೊಸದೊಂದು ಯೋಜನೆ ಸಿಕ್ಕಂತಾಯ್ತಾ ಅಂತ? ಯಾಕೆಂದ್ರೆ ಇಲ್ಲೂ ಕೂಡ ಅವ್ಯವಸ್ಥೆಗಳ ಆಗರ. ರಸ್ತೆ ಮೇಲೆ ನೀರು ನಿಲ್ಲುತ್ತೆ, ಫುಟ್ಪಾತ್ ಮೇಲೂ ಕೂಡ ನೀರು ನಿಲ್ಲುತ್ತೆ. ಸರಿಯಾದಂತ ವ್ಯವಸ್ಥೆ ಏನ್ ಹಾಕೊಂಡಿದ್ರು ಪ್ಲಾನ್, ಅದು ಯಾವುದು ಕೂಡ ಸರಿಯಾಗಿಲ್ಲ. ಖಂಡಿತ ಪೃಥ್ವಿ, ಮೇಲ್ನೋಟಕ್ಕೆ ಇದು ಸ್ಪಷ್ಟವಾಗಿ ಇದೊಳಗಡೆ ಅಕ್ರಮ ಇದ್ ಕಾಣ್ತಿದೆ ಅನ್ನೋಂತ ಆರೋಪಗಳು ಕೂಡ ಸಾಕಷ್ಟು ಕೇಳಿ ಬರ್ತಾ ಇದೆ. ಮತ್ತೆ ಟೆಂಡರ್ ಶೂರ್ ರಸ್ತೆಗಳು ಅಗತ್ಯ ಇತ್ತ ಬೆಂಗಳೂರಿಗೆ ಅನ್ನುವಂಥದ್ದು, ಯಾಕಂದ್ರೆ ಒಂದು ದಾಖಲೆಯನ್ನ RTO ಮೂಲಕ NR ರಮೇಶ್ ಅವರು ತೆಗಿಸಿದ್ರೆ ಅದ್ರ ಪ್ರಕಾರ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ ಪೃಥ್ವಿ. ಯಾಕಂತ ಹೇಳಿದ್ರೆ 48 ರಸ್ತೆಗಳು, ಬೆಂಗಳೂರಿನ 48 ರಸ್ತೆಗಳು 83.49 ಕಿಲೋಮೀಟರ್ ಉದ್ದದ ರಸ್ತೆಗಳಿಗೆ
ಹತ್ತಲ್ಲ ನೂರಲ್ಲ ಐನೂರಲ್ಲ ಬರೋಬ್ಬರಿ 1,096 ಕೋಟಿಯಷ್ಟು ಹಣವನ್ನ ಬಿಬಿಎಂಪಿ ಖರ್ಚು ಮಾಡುತ್ತೆ. ಅದ್ರ ಜೊತೆಗೆ ಇದನ್ನ ಟೆಂಡರ್ ಇಲ್ಲದೆ ಕೊಟ್ಟಿರುವಂತದ್ದು ಕೂಡ ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಡ್ತದೆ. ಒಂದ್ ಕಡೆ ಇದ್ದ ರಸ್ತೆಗಳ ಅಗತ್ಯ ಇತ್ತಾ, ಇನ್ನೊಂದ್ ಕಡೆ ಯಾರು ಯಾರನ್ನೋ ಸ್ಯಾಟಿಸ್ಫೈಡ್ ಮಾಡೋಕ್ಕೋಸ್ಕರ ಯಾರೋ ಹಿತಾಸಕ್ತಿಗೋಸ್ಕರ ಇಂಥ ಒಂದು ಯುರೋಪ್ ಮಾದರಿಯಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಪಡುತ್ತೆ.